ಸೊ ಈ ರೀತಿ ಬಸ್ಗಳು ಮೂವಿಂಗಲ್ಲಿರುವಾಗ ಅದ್ರ ಹಿಂದೆ ಹೋಗ್ಬಾರ್ದು. ಹೌದು. ಅದು ಏನಾಗುತ್ತೆ ನೋಡಿ, ಈಗ ಸಡನ್ನಾಗಿ ಹುಡುಗರು ಬ್ರೇಕ್ ಹಾಕ್ಬಿಟ್ರು. ಸರಿಯಾಗಿ ಹೊಡೆದಾರ ಬಿಡು. ಅದು ಏನಾಗ್ಬಿಡ್ತದೆ, ನಮಗೆ ಹೋಗಿ ಚಕ್ಕನ ಬ್ರೇಕ್ ಹೊಡೆದ್ರೆ ಏನಾದ್ರು ಹೆಚ್ಚು ಕಮ್ಮಿ ಆಗೋಯ್ತದೆ. ಇದು ನಮಗೆ ಹೋರಾಟಕ್ಕೆ ಸೂಕ್ತವಾದ ಸ್ಥಳ ಅಲ್ಲ. ಸ್ವಲ್ಪ ನೋಡಿಕೊಂಡು ಡ್ರೈವ್ ಮಾಡಿ. ಯಾಕಂದರೆ ನೋಡಿ, ಕಿರಿದಾದ ರಸ್ತೆ, ಸಡನ್ನಾಗಿ ಯಾವ್ದಾರು ಗಾಡಿ ಬಂದ್ಬಿಟ್ರೆ ಕಷ್ಟ. ಅಲ್ಲಿ ನೋಡಿ, ಅಯ್ಯಯ್ಯೋ, ಅವ್ರು ಅರ್ಜೆಂಟ್ ಹೋಗಬೇಕು, ಆದರೆ ಆಯ್ತಾಯಿಲ್ಲ, ಹೋಗೋಕೆ ಆಯ್ತಾಯಿಲ್ಲ. ಯಾಕಂದರೆ ಕಿರಿದಾದ ರಸ್ತೆ, ಇದೊಂದು ರಸ್ತೆ ಅಗಲೀಕರಣ ಆಗಿರೋ ತುಂಬ ಚೆನ್ನಾಗಿರ್ತಿತ್ತು. ಬಟ್ ಏನು ಮಾಡೋದು, ರಸ್ತೆ ಅಗಲೀಕರಣ ಇಲ್ಲ, ಅದೇ ಬೇಜಾರದು. ನೋಡಿ, ಅರ್ಜೆಂಟ್ ಹೋಗ್ಬೇಕು ಅವರು. ಬಸ್ಸು ಏನು ಸ್ಲೋ ಆಗಿ ಹೋಗುತ್ತೆ, ಅದೇ ಸ್ಲೋನಲ್ಲಿ ಪಾಪ ಅವರು ಹೋಗ್ತಾರೆ. ಏನೂ ಮಾಡೋಕ್ಕಾಯ್ತಾಯಿಲ್ಲ. ಓಹೋ ಹೋ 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 ಹೋ. ಸ್ವಲ್ಪ ಆದಷ್ಟು ಕಾರ್ನವರು ನಿಧಾನ ಬನ್ನಿ ತಿರುವುಗಳಲ್ಲಿ. ಅಯ್ಯೋ ಅಯ್ಯೋ, ಸ್ವಲ್ಪ ಸೈಡ್ ಕೊಟ್ಬಿಟ್ರೆ ನಮ್ಮ ಕರ್ನಾಟಕ ಸಾರಿಗೆ ವಾಹನ ತುಂಬ ಹೆಲ್ಪ್ ಆಗುತ್ತೆ. ಕಾರ್ನವ್ರಿಗೆ ಸ್ವಲ್ಪ ಅಡ್ಜಸ್ಟ್ ಮಾಡಿ ಸೈಡ್ ಕೊಟ್ಬಿಡ್ಬೇಕು. ಏನಿಲ್ಲ, ಅವ್ರ ಪಾಡಿಗೆ ಅವ್ರು ಆರಾಮಾಗಿ ಹೋಯ್ತವ್ರೆ. ಬಟ್ ಕೆಲವರು ಅರ್ಜೆಂಟಲ್ಲಿ ಇರ್ತಾರೆ. ಅಯ್ಯಪ್ಪ, ಏನಿವತ್ತು, ಅಯ್ಯೋಯ್ಯೋಯ್ಯೋಯ್ಯೋ, ಓಹೋ ಹೋ ಹೋ ಹೋ, ಅಲ್ಲಿ ನೋಡಿ ಸಿಕ್ಕಾಕತ್ತು. ಎಡವಟ್ ಡ್ರೈವಿಂಗ್ ಇವತ್ತು ಎಲ್ಲ ಅರ್ಜೆಂಟು ಪಾಪ, ದಿಕ್ಕಾಪಲ್ಲ ಡ್ರೈವಿಂಗ್ ಮಾಡಬೇಕು ಅಂಥ ಪರಿಸ್ಥಿತಿ. ಅಂದರೆ ಇಲ್ಲಿ ವಾಸ್ತವ ಏನಪ್ಪ ಅಂದರೆ, ನಮಗೆ ರಸ್ತೆ ಅಗಲೀಕರಣ ವೆರಿ ಇಂಪಾರ್ಟೆಂಟ್ ಆಗುತ್ತೆ. ಸೊ ರಸ್ತೆ ಅಗಲೀಕರಣ ಆದರೆ ತುಂಬ ಒಳ್ಳೆಯದು. ನಮ್ಮ ಏನು ಮಲೆ ಮಹದೇಶ್ವರ ಬೆಟ್ಟ ಕ್ಷೇತ್ರ ಏನಿದೆ, ಪುಣ್ಯಕ್ಷೇತ್ರ, ತುಂಬ ಅಭಿವೃದ್ಧಿ ಹೊಂದಿದೆ. ವಾಹನಗಳು ಹೆಚ್ಚಳವಾಗಿದೆ, ತುಂಬಾ ವಾಹನಗಳು ಆಗಮಿಸ್ತವೆ. ಸೊ ಅದನ್ನೆಲ್ಲ ಗಮನಿಸಿ ಸ್ವಲ್ಪ ನಮ್ಮ ಈ ಒಂದು ರಸ್ತೆ ಅಗಲೀಕರಣಕ್ಕೆ ಆದ್ಯತೆ ನೀಡುವುದೇ ಆದರೆ ಇನ್ನೂ ಉನ್ನತ ಸ್ಥಾನಕ್ಕೆ ಮಹದೇಶ್ವರ ಬೆಟ್ಟವನ್ನು ನೋಡ್ಬೋದು ಅಂತ ನನ್ನ ಒಂದು ಸಣ್ಣ ಅಭಿಪ್ರಾಯವನ್ನು ವ್ಯಕ್ತಪಡಿಸ್ತಾ ಇದ್ದೀವಿ. ವಾಹನ ಸಂಚಾರಕ್ಕೆ ಕಷ್ಟ, ಯಾಕಂದರೆ ದಿನಕ್ಕೆ ವಾಹನಗಳು ಯಥೇಚ್ಛವಾಗಿ ಆಗಮಿಸೋದರಿಂದ ಈ ಕಿರಿದಾದ ರಸ್ತೆಯಲ್ಲಿ ವಾಹನ ಚಲಿಸಲು ಸ್ವಲ್ಪ ಕಷ್ಟಕರವೇ. ಬಸ್ಸು ತಿರುವುಗಳಲ್ಲಿ ಲಾಂಗ್ ಕಟ್ಟಿಂಗ್ ಹೊಡಿತವೆ. ದಯವಿಟ್ಟು ಕಾರು ಶಾರ್ಟ್ ಕಟ್ಟಿಂಗ್ ಹೊಡ್ಕೊಬೇಕು. ನೋಡಿ, ಅಲ್ಲಿ ಅವ್ರು ಲಾಂಗ್ ಹೊಡೆದ್ರು. ಆ್ಯಕ್ಚುಲಿ ಅವರು ಈ ಕಡೆ ಬರಬೇಕಿತ್ತು. ಅದೇನು ಮಾಡೋಕ್ಕಲ್ಲ, ಸನ್ನಿವೇಶಕ್ಕೆ ತಕ್ಕನಾಗೆ ಡ್ರೈವ್ ಮಾಡ್ಕೋಬೇಕಾಗತ್ತೆ. ಯಾಕಂದರೆ ತಿರುವುಗಳಲ್ಲಿ ಸ್ಲೋ ಇದ್ದರೆ ತುಂಬ ಒಳ್ಳೆಯದು. ತಿರುವುಗಳಲ್ಲಿ ವೇಗ ಇದ್ಬಿಟ್ರೆ ಏನಾಗ್ಬಿಡುತ್ತೆ, ಅಪಘಾತಗಳಿಗೆ ಮೂಲ ಕಾರಣ ಆಗೋಗುತ್ತೆ. ಸ್ಲೋ ಮಾಡ್ಕೊಂಬಿಡಿ ತಿರುವಲ್ಲಿ.